ತಿಂತಿಣಿಯ ಮೌನೇಶ್ವರ ಮಹಿಮಾ ಚರಿತ್ರೆ. ಮೌನೇಶ್ವರ ಮಹಿಮೆಯ ಕಥೆಗಳು. ಕೋನಾಳೆ ಎಂಬ ಗ್ರಾಮ. ಆ ಒಂದು ಅದ್ಭುತ ಪ್ರದೇಶದಲ್ಲಿ ಶೇಷಕ್ಕ ಎಂಬಾಕೆ 12 ವರ್ಷಗಳ ಕಾಲ ಭಕ್ತಿಭಾವದಿಂದ ಪೂಜೆಯನ್ನು ಮಾಡಿ ಆದಿಲಿಂಗೇಶ್ವರನನ್ನು ಒಲಿಸಿಕೊಂಡಿರುತ್ತಾಳೆ. ಆಕೆಯ ಭಕ್ತಿಗೆ ಮೆಚ್ಚಿ ಆದಿಲಿಂಗೇಶ್ವರನು ಮೌನೇಶ್ವರನಾಗಿ ಮಗನಾಗಿ ಜನಿಸುತ್ತಾರೆ. ಈ ಒಂದು ಮೌನೇಶ್ವರ ಮಹಿಮೆಯ ಪುಸ್ತಕದಲ್ಲಿ ಹಲವಾರು ಕಿರುಲೀಲೆಗಳಿವೆ. ಅದರಲ್ಲಿ ಬಾಲಾವಸ್ಥೆಯಲ್ಲಿ ಬಹಳಷ್ಟು ಪವಾಡಗಳನ್ನು ಮಾಡಿದರು. ಅದರಲ್ಲಿ ಬಹು ವಿಶೇಷವಾದುದು ಮರಣ ಹೊಂದಿದ ರಾಜನಿಗೆ ಪುನರ್ಜನ್ಮ ನೀಡಿದರು. ಪರ್ವತಪ್ಪನ ದಾರಿದ್ರ್ಯ ನಿವಾರಿಸಿದ್ದು. ರಾಚೋಟಿ ಎಂಬ ಕ್ಷೇತ್ರದಲ್ಲಿ ಕಾಣೆಯಾದ ಜಂಗಮರಲಿಂಗ ಮೌನೇಶ್ವರನ ಮೈಯಲ್ಲಿ ಕಾಣಿಸಿಕೊಂಡಿತ್ತು. ಮೌನೇಶ್ವರರು ಕಾಶಿಯಲ್ಲಿಯೂ ಸಹ ತಮ್ಮ ಮಹಾತ್ಮೆಯನ್ನು ತೋರುತ್ತಾರೆ. ಗುಪ್ತ ದೀಕ್ಷಿತರು ಏರ್ಪಡಿಸಿದ ಬ್ರಾಹ್ಮಣರ ಭೋಜನ ಒಕ್ಕೂಟದಲ್ಲಿ ನಡೆದಂತಹ ಮಹಿಮೆ. ತಾಯಿ ತಂದೆಗೂ ಸದ್ಭಕ್ತ ಪರ್ವತಪ್ಪನಿಗೂ ಮೋಕ್ಷದಯೆ ಪಾಲಿಸಿದ್ದು. ವಿಜಾಪುರದ ಜುಮ್ಮಾ ಮಸ್ಜಿದ್ ಹಾಗೂ ರಾಜದರ್ಬಾರಲ್ಲಿ ಮುಸಲ್ಮಾನ ಬಾಂಧವರಲ್ಲಿ ತೋರಿದ ಮಹಾತ್ಮೆ. ಸಾಧ್ವಿ ಶಂಕರಮ್ಮ ದಂಪತಿಗಳಿಗೆ ಪುತ್ರ ಭಾಗ್ಯ ಇರದ ಕಾರಣ ನಿರಂಜನೇಶ್ವರಿ ಪೂಜೆ ಹಾಗೂ ಮೌನೇಶ್ವರನ ಧ್ಯಾನ ಮಾಡಿದರಿಂದ 2 ಗಂಡು ಮಕ್ಕಳ ಜನನ. ಮೊದಲನೆಯ ಪುತ್ರನನ್ನು ಮೌನೇಶ್ವರಿಗೆ ದಾನ ಕೊಟ್ಟರು. ಆ ಮಗುವಿಗೆ ಗಂಗಪ್ಪಯ್ಯ ಎಂಬ ನಾಮ ಹಾಗೂ ಅವನ ಜೊತೆ ನಡೆದ ಮಹಿಮೆಗಳು. ಮೌನೇಶ್ವರನು ಧಾರವಾಡದ ಸಿರಸಂಗಿ ಕ್ಷೇತ್ರದ ಜಾತ್ರೆಗೆ ಭಿಕ್ಷುಕರ ರೂಪದಲ್ಲಿ ಹೋಗುತ್ತಾರೆ. ಅವರ ರೂಪ ಬಹು ವೃದ್ಧ ಹಾಗೂ ರೋಗಿಷ್ಠರಾಗಿ ಕಾಣುತ್ತದೆ. ಅವರಿಗೆ ಮಲ ವಿಸರ್ಜನೆ ಮಾಡಲು ಬಳಿಯಿದ್ದ ಜನರಲ್ಲಿ ಕೊಂಡೊಯ್ಯಿರಿ ಎಂದು ಗೋಳಾಡುತ್ತಾರೆ. ಯಾರು ಸಹ ಒಯ್ಯದ ಕಾರಣ ಅಲ್ಲಿಯೇ ಮಲ ವಿಸರ್ಜನೆ ಮಾಡುತ್ತಾರೆ. ಅದು ಬಂಗಾರವಾಗಿ ಬದಲಾಗುತ್ತದೆ. ಮೌನೇಶ್ವರನು ಒಮ್ಮೆ ತಿರುಪತಿಯಲ್ಲಿ ಕಪ್ಪು ಕುರೂಪಿ ಡೊಳ್ಳು ಹೊಟ್ಟೆಯುಳ್ಳ ಮನುಷ್ಯನಾಗಿ ಸಾಗುವ ಭಕ್ತಾದಿಗಳಿಗೆ, ಯಾಕೆ ವೆಂಕಟೇಶನನ್ನು ಸ್ಮರಿಸುತ್ತೀರಿ? ಪಾಪ ಮಾಡಿ ದರ್ಶನ ಪಡೆದರೆ ಪಾಪ ನಿವಾರಣೆಯಾಗುತ್ತದೆಯೇ ಎಂದಾಗ ಭಕ್ತರು ಅವನ ಮಾತನ್ನು ಕೇಳಿ ಹೊಡೆದು, ನಿನಗೆ ಆದರೆ ವೆಂಕಟೇಶನನ್ನು ಕರೆ ಎಂದಾಗ ಮೌನೇಶ್ವರನು ವೆಂಕಟೇಶ ಎಂದು ಕರೆಯುತ್ತಾರೆ. ಆಗ ವೆಂಕಟೇಶ ಪ್ರಸನ್ನನಾಗಿ ದರ್ಶನ ನೀಡುತ್ತಾರೆ. ಲಕ್ಷ್ಮೇಶ್ವರದಲ್ಲಿ ಪಿಡ್ಡವ್ವ ಎಂಬ ವೃದ್ಧ ಮಹಿಳೆ ಒಮ್ಮೆ ಕದಿರು ಮಾರುವ ವೇಷದಲ್ಲಿದ್ದ ಮೌನೇಶ್ವರನ ಬಳಿ ಕದಿರಿಗಾಗಿ ಸಾಲ ಬೇಡುತ್ತಾಳೆ. ಅದಕ್ಕೆ ಸಾಕ್ಷಿಯಾಗಿ ಸೋಮೇಶ್ವರನ ಆಣೆ ಮಾಡಿ ಕದಿರನ್ನು ಕೊಳ್ಳುತ್ತಾಳೆ. ಕೆಲ ದಿನಗಳ ನಂತರ ಮರಣ ಹೊಂದಿರುತ್ತಾಳೆ. ಆಗ ನರಕದಲ್ಲಿ ಯಮ ಶಿಕ್ಷೆಯನ್ನು ನೀಡುತ್ತಾರೆ. ಆ ಶಿಕ್ಷೆಗೆ ಅಲ್ಲಿ ಆಕೆ ಮೌನೇಶ್ವರನಿಗೆ ಸ್ಮರಿಸುತ್ತಾಳೆ. ಆಗ ಕದಿರು ಮಾರುವ ಮೌನೇಶ್ವರ ಆಕೆಗೆ ಪುನರ್ಜೀವ ನೀಡಿ ಮಹಿಮೆ ತೋರುತ್ತಾರೆ. ಇದರ ಹಲವಾರು ಕಥೆಗಳನ್ನು ಓದಲು ಬಯಸುವವರು ತಿಂತಿಣಿ ಮೌನೇಶ್ವರ ಮಹಿಮಾ ಚರಿತ್ರೆ ಪುಸ್ತಕವನ್ನು ಓದಬಹುದು. ಮೌನೇಶ್ವರ ಎಲ್ಲರನ್ನೂ ಕಾಪಾಡಲಿ. ಹರ ಹರ ಮಹಾದೇವ.